ಸಾಮಾನ್ಯವಾಗಿ ಮನೆಯಲ್ಲಿರುವಂತಹ ಚಿನ್ನ ಬೆಳ್ಳಿ ವಸ್ತುಗಳನ್ನು ATMನಲ್ಲಿರುವಂತಹ ದುಡ್ಡನ್ನು ಮನೆ ಮುಂದೆ ನಿಲ್ಲಿಸಿದಂತಹ ಬೈಕು ಕಾರುಗಳನ್ನು ಎಗರಿಸೋದನ್ನು ಕಳ್ಳತನ ಮಾಡೋದನ್ನು ನಾವೆಲ್ಲರೂ ಕೂಡ ನೋಡಿರ್ತೀವಿ ಕೇಳಿರ್ತೀವಿ. ಆದರೆ ಬೆಂಗಳೂರಿನ ಅದೊಂದು ಏರಿಯಾದಲ್ಲಿ ವಾಟರ್ ಟ್ಯಾಂಕರನ್ನೇ ಕಳ್ಳತನ ಮಾಡಿಬಿಟ್ಟಿದ್ದಾರೆ ಖದೀಮರು. ಯಾಕಾಗಿ ಎಲ್ಲಿ ಬನ್ನಿ ನೋಡ್ಕೊಂಡು ಬರೋಣ. ಬೆಂಗಳೂರಲ್ಲಿ ಹೆಚ್ಚಾಯಿತು ಕಳ್ಳರ ಹಾವಳಿ. ಠಾಣೆ ಮುಂದೆ ನಿಲ್ಲಿಸಿದ್ದ ವಾಟರ್ ಟ್ಯಾಂಕ್ ಕಳವು. ಘಟನೆ ನಡೆದು 1 ತಿಂಗಳಾದ್ರೂ ಕ್ರಮವಿಲ್ಲ. ಮಾಲೀಕ ಕಣ್ಣೀರು, ಪೊಲೀಸರ ವಿರುದ್ಧ ಆಕ್ರೋಶ. ಬೆಂಗಳೂರಿನಲ್ಲಿ ದಿನೇ ದಿನೇ ಕಳ್ಳತನ ಪ್ರಕರಣಗಳು ಹೆಚ್ಚಾಗ್ತಿವೆ. ಕಳ್ಳರಿಗೆ ಪೊಲೀಸರ ಭಯವೇ ಇಲ್ಲದಂತಾಗಿದೆ. ಬಂಡೆಪಾಳ್ಯ ಪೊಲೀಸ್ ಠಾಣೆ ಮುಂದೆ ನಿಲ್ಲಿಸಿದ್ದ ವಾಟರ್ ಟ್ಯಾಂಕರ್ ಅನ್ನೇ ಖದೀಮರು ಕದ್ದೊಯ್ದಿದ್ದಾರೆ. ಅಂದಹಾಗೆ ರಾಮಪ್ಪ ಎಂಬುವರು ಮಡಿವಾಳದಲ್ಲಿರುವ AFSL ಕಚೇರಿಗೆ ನೀರು ಸರಬರಾಜು ಮಾಡಿ ಬಂಡೆಪಾಳ್ಯ ಸ್ಟೇಷನ್ನ ಮೀಟರ್ ದೂರದಲ್ಲಿ ಗಾಡಿ ಪಾರ್ಕ್ ಮಾಡಿದ್ರು. ಸಂಜೆ ಪಾರ್ಕ್ ಮಾಡಿ ಮನೆಗೆ ಹೋದ ವ್ಯಕ್ತಿ ಬೆಳಗ್ಗೆ ಬಂದು ನೋಡಿದ್ರೆ ವಾಟರ್ ಟ್ಯಾಂಕ್ ಕಳ್ಳತನ ಆಗಿದೆ. ಅದೇ ನಂಬಿ ಜೀವನ ನಡೆಸ್ತಾ ಇದ್ದೆ ಅಂತ ರಾಮಪ್ಪ ಕಣ್ಣೀರು ಹಾಕ್ತಿದ್ದಾರೆ. ಗಾಡಿ ಬಂಡೆಪಾಳ್ಯ ಪೊಲೀಸ್ ಸ್ಟೇಷನ್ ನಿಲ್ಸಿದ್ರೆ ಪಕ್ಕದಲ್ಲೇ ಮನೆ 407 ಟ್ಯಾಂಕರು ನೀರು ಗಾಡಿ ತಗೊಂಡ್ಬಂದು ಅಲ್ಲಿ ನಿಲ್ಸಿದ್ಮೇಲೆ ತಿರ್ಗಾ ಬೆಳಗ್ಗೆ ಹೋಗ್ಬಿಟ್ಟು ನೋಡಪಟ್ಟು ಗಾಡಿ ಇರಲಿಲ್ಲ ಸರ್. ಆಮೇಲೆ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ರಿ. ಯಾರೋ ಗೊತ್ತಿಲ್ಲ ಸರ್, ಕಳ್ಳ ಸರ್, ನನಗೆ ಗೊತ್ತಿಲ್ಲ ಸರ್. ಕಳೆದೋಗಿ ಇವಾಗ 5 ತಿಂಗಳಾಯ್ತು ಸರ್. ಇನ್ನು ವಾಟರ್ ಟ್ಯಾಂಕ್ ಕಳ್ಳತನ ಆಗ್ತಿದ್ದಂತೆ ರಾಮಪ್ಪ ಬಂಡೆಪಾಳ್ಯ ಪೊಲೀಸ್ ಸ್ಟೇಷನ್ಗೆ ದೂರು ನೀಡಿದ್ದಾರೆ. ಪೊಲೀಸರು ತನಿಖೆ ನಡೆಸಿದಾಗ ಮದ್ದೂರಿನಲ್ಲಿ ಟ್ಯಾಂಕರ್ ನಿಂತಿರೋದು CCTVಯಲ್ಲಿ ಸೆರೆಯಾಗಿದೆ. ಘಟನೆ ನಡೆದು 1 ತಿಂಗಳಾದ್ರೂ ಪೊಲೀಸರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಗಾಡಿ ಮಿಸ್ ಆಗಿದ್ದು ಮಾರನೇ ದಿನನೇ ಕಂಪ್ಲೇಂಟ್ ಕೊಟ್ಟಿದ್ದೆ. ಆಮೇಲೆ ಎಲ್ಲ ಹುಡುಕಿ ಮಳವಳ್ಳಿ ಹತ್ರ ಒಂದು CCTVಲಿ ಫುಟೇಜ್ ಸಿಕ್ತು. ಅವನು ಗಾಡಿ ಇಳಿದ್ಬಿಟ್ಟು ಬರೋದು ನೋಡೋದು ಅದೆಲ್ಲ ಸಿಕ್ಕಿದೆ. ಇದುವರೆಗೂ ಸುಳಿವಿಲ್ಲ ಸರ್. ಅವರು ಪೊಲೀಸರು ಹುಡುಕಿದ್ದಾರೆ, ಅಂದರೂ ಸುಳಿವಿಲ್ಲ ಸರ್. ಆಮೇಲೆ ನಮ್ಮದು ಅದು ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಇರೋದು, ಅದಕ್ಕೆ ಅದು ಗಾಡಿಯಿಂದ ಬೇರೆಯವ್ರಿಗೆ ಏನೋ ಡ್ಯಾಮೇಜ್ ಆದರೆ ಅವ್ರಿಗೆ ಕ್ಲೈಮ್ ಆಗುತ್ತೆ. ಗಾಡಿ ಅವ್ರಿಗೆ ಯಾವುದೇ ಕ್ಲೈಮ್ ಸಿಗೋದಿಲ್ಲ. ಇನ್ನು ಜನಸ್ಪಂದನ ಕಾರ್ಯಕ್ರಮದಲ್ಲಿ DK ಶಿವಕುಮಾರ್ಗೂ ರಾಮಪ್ಪ ಮತ್ತು ಪುತ್ರ ದೂರು ನೀಡಿದ್ದಾರೆ. ಒಟ್ಟಾರೆ ವಾಟರ್ ಟ್ಯಾಂಕರ್ ನಂಬಿಕೊಂಡೇ ಜೀವನ ಮಾಡ್ತಾ ಇದ್ದ ಕುಟುಂಬ ಕಂಗಾಲಾಗಿದೆ. ಪೊಲೀಸರು ವಾಟರ್ ಟ್ಯಾಂಕ್ ಪತ್ತೆ ಹಚ್ಚಿ ಕ್ರಮ ವಹಿಸ್ತಾರಾ ಕಾದ್ ನೋಡ್ಬೇಕಿದೆ. ಲೋಕೇಶ್ ಕೋಡಗದಾಲ, ಪಬ್ಲಿಕ್ ಟಿವಿ, ಬೆಂಗಳೂರು.